ಇದ್ರ ಬಗ್ಗೆ ಉತ್ತರ ಕೊಟ್ಟು ಮುಂದಕ್ಕೆ ಹೋಗಿ ಅಲ್ವಾ. ಪ್ರಶ್ನೆ ಕೇಳೋ ಇದೆಯಲ್ಲ ಅದು ಸೂಕ್ತವಾಗಿರ್ಬೇಕು, ಆ ವಿಷಯಕ್ಕೆ ಸಂಬಂಧಪಟ್ಟಾಗಿರ್ಬೇಕು. ಈಗ ನನ್ನ ಹತ್ರ ಇದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಮನಸ್ಸಿಗೆ ಆ ಮನಸ್ಸಿಗೆ ಕೆಲಸ ಕೊಡಿ. ಇದ್ರ ಕುರಿತಾಗ ನಾನು ಏನ್ ಸಂವಾದ ಮಾಡಬಹುದು, ಏನ್ ಒಳ್ಳೆ ಪ್ರತಿಕ್ರಿಯೆ? ಖಂಡಿತವಾಗಿ ಹುಟ್ಟಿದ್ದ ಪ್ರಶ್ನೆ ಖಂಡಿತವಾಗಿ ನಿಮ್ಮಲ್ಲಿ ಒಂದು ಆ ಟೈಮಿಗೆ ಕ್ವಾಂಟಿಟೇಷನ್ ದಟ್ ಇಸ್ ದ ಪ್ರೋಸೆಸ್. ಹಲೋ, ಪ್ರಶ್ನೆ ಎನ್ನುವಂತಹದ್ದು ನಾನು ಹೇಳ್ತೀನಿ ಸ್ನೇಹಿತರೆ, ವೈಜ್ಞಾನಿಕವಾಗಿ ನಾನು ಹೇಳಿದ್ನಲ್ಲ, ಇವತ್ತಿನ ವೈಜ್ಞಾನಿಕ ಸಂಶೋಧನೆಗಳೆಲ್ಲವೂ ಕೂಡ ಪ್ರಶ್ನೆಗಳ ಫಲವೇ ಅಲ್ವಾ. ಗುರುತ್ವಾಕರ್ಷಣ ಶಕ್ತಿಯನ್ನು ಕಂಡುಹಿಡಿದವನು ಯಾರು ಹೇಳಿ? ನ್ಯೂಟನ್. ನ್ಯೂಟನ್ ಎಲ್ಲಿ ಎಲ್ಲಿ ಗೊತ್ತಾಯ್ತು ನೀವು, ಎಲ್ಲಿ ಅದು ಅವನಲ್ಲಿ ಆ ಮನಸ್ಸಲ್ಲಿ ಆ ಪ್ರಶ್ನೆಗಳಿತ್ತು, ಅದಕ್ಕೆ ಸರಿಯಾದ ರೂಪ ಸಿಕ್ಕಿದ್ದೆಲ್ಲಿ? ಸೇಬಿನ ಮರದ ಕೆಳಗೆ ಕುಳಿತಿದ್ದ, ಸೇಬಿನ ಹಣ್ಣು ಕೆಳಗೆ ಬಂತು. ಆಗ ಪ್ರಶ್ನೆ ಕೇಳ್ಕೊಳ್ತಾನೆ, ಯಾಕೆ ಇದು ಕೆಳಗೆ ಬರ್ತಾ ಇದೆ, ಯಾಕೆ ಸೈಡಿಗೆ ಹೋಗ್ತಿಲ್ಲ, ಯಾಕೆ ಆಚೆ ದಿಕ್ಕಿಗೆ ಹೋಗ್ತಾ ಇಲ್ಲ, ವೈ ಇಟ್ ಈಸ್ ಕಮಿಂಗ್ ಡೌನ್, ವೈ? ಪ್ರಶ್ನೆ. ದೊಡ್ಡ ಸಂಶೋಧನೆ ಸೃಷ್ಟಿಯಾಯಿತು. ಪ್ರಪಂಚದ ಯಾವುದೇ ಸಂಶೋಧನೆಗಳಿರ್ಬೋದು, ಟಿವಿ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಅಥವಾ ಬಲ್ಬ್ ಇರ್ಬೋದು, ಯಾವ ಸಂಶೋಧನೆಯನ್ನು ತಗೊಂಡು ನೋಡಿ, ಎವ್ರಿಥಿಂಗ್ ದಟ್ ಇಸ್ ಬಿಕಾಸ್ ಆಫ್ ಎಸ್ಎಸ್ಎಲ್ಸಿ. ಇದು ಒಂದು ಭಾಗ. ಪ್ರಪಂಚಕ್ಕೆ ವೈಜ್ಞಾನಿಕ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟವರು ಪಾಶ್ಚಿಮಾತ್ಯ. ಭಾರತೀಯರ ಕೊಡುಗೆ ಹೇಳಿ ಪ್ರಪಂಚಕ್ಕೆ ಅತಿ ಹೆಚ್ಚು ಇನ್ ದ ಫೀಲ್ಡ್ ಆಫ್. ಸರಿಯಾಗಿ ಯೋಚನೆ ಮಾಡಿ, ಪ್ರಪಂಚಕ್ಕೆ ಭಾರತವನ್ನ ಜಗದ್ಗುರು ಅಂತ ಕರೀತಾರೆ, ಯಾಕೆ? ಅದಕ್ಕೆ ಇನ್ನೊಂದು ವರ್ಡ್ ಇದೆ, ಸ್ಪಿರಿಚುಯಾಲಿಟಿ ಅಂತ ಕೇಳಿದೀರಾ? ಆಧ್ಯಾತ್ಮ. ಆ ಆಧ್ಯಾತ್ಮದ ಮೂಲ ಬೇರು ಭಾರತವೇ. ಇವತ್ತು ಇಡೀ ಪ್ರಪಂಚ ಎಂತೆಂತ ದೊಡ್ಡ ವೈಜ್ಞಾನಿಕ ಸಂಶೋಧನೆಗಳನ್ನೇ ಮಾಡಿರ್ಬೋದು, ಅವರು ಸಂಕಷ್ಟ ಎದುರಾದಾಗ, ಸಮಯ ಬಂದಾಗ ಅವರು ತಿರುಗಿ ನೋಡೋದು ಭಾರತದ ಕಡೆಗೆನೆ. ಯಾಕೆಂದ್ರೆ ಭಾರತಕ್ಕೆ ಪ್ರಪಂಚದ ಅತಿ ದೊಡ್ಡ